Very good morning, children. I am Mr. Jagdish. Before going to this particular video, let me thank our Honorable Secretary Madam for giving me an opportunity to carry on this particular video. Mr. Jagdish, Principal, SDC College, Gangapur. And today, this particular video is the sixth volume under the chapter Partnership Accounts Fundamentals. The second chapter is the sixth volume, wherein today we'll be again continuing with the profit and loss appropriation account, little more difficult problems and with the different adjustments. So that we shall look into in this particular video. Well, in the last class we have seen some problems I have given you as a homework. Hope you have completed those things. So we shall move further with a new problem. You can find here, you can see this particular problem. Pratham and Chetan sharing profits and losses in the ratio of 3:2. That's a profit sharing ratio. So the moment you see 3:2, 3/5 and 2/5, that is a distribution of the final profits, and their capitals on 1/4/2013 for rupees 60,000 and 40,000 respectively. And you are given here interest on capital at 6% per annum, and interest on drawings is given at 5% per annum. Chetan is allowed a salary of rupees 500 per month for 6 months. For first 6 months it is 500 rupees, and remaining 6 months, remaining period in a year, out of 12 months, if 6 months has gone here with 500 rupees, remaining 6 months will go with the 1000 rupees per month. So that is how it is being taken, 500 into 6, then 1000 to 6 months. Their drawings during the year, Pratham is 8000 and Chetan is 10,000, and interest on the same being 4000 and 5000 respectively. Children, you can find here, interesting thing, interest on drawings is given, along with that interest is also given and drawings is given. Now you need not to bother about the rate of interest given on drawings, you need not to bother about the drawings also, because you are given directly the interest on drawings as 400 and 500. Blindly you take only these amounts, 400 and 500, and ignore about the drawings given as well as the rate of interest given. You need not to bother this. Okay. Now to commence with, what we have to do first, always you start with the profits given. So this profit should be always taken first on right side, credit side. So take that profits as 24,100 given in the problem, so that you can take 24,100. Next, what we have to do, the interest on drawings, Pratham and Chetan. As I said here, it is, you can find, it is 400 and 500 rupees that you take, that gives you 900 total out of column. Next, what we have to do, interest on capital, as you are given, your interest on capital is at 6% per annum. So take the same 60,000 and 40,000, at 6% you can calculate, this is the amount you are getting. Next, you are given here Chetan's salary, you can find it. Chetan is allowed a salary of 500 per month for 6 months, and for the remaining 6 months it is 1000. So you calculate separately, 500 into 6, 3000, like that, 1000 into 6, 6000. So totally you are getting now, yes, that is 9000 rupees is total. Then find out the difference. Now this 24,100 plus 900 gives you 25,000. From 25,000 minus these three amounts, so after deducting you are getting 10,000. Now take the same 10,000 here, distribute to Pratham, 10,000 into 3/5, you are getting 6,000. Either 10,000 into 2/5 for Chetan, that gives you 4,000. Together this, if you add up, you are automatically getting 10,000. Alright, this is how you need to solve for this problem. Okay. Once again, those who are writing down, you can write down. Those who are a book, you can take the same.
pause it, copy it down, and copy the answer as well. Solutions there. So you can find now these are your homework problems, assignments. You can see this problem. Ashok and Darshan commenced their business with a capital investments of rupees 80,000 and 60,000 respectively. You are aware now what for is these amounts taken to calculate the interest on capital. You are given interest on capital at 6%. So like this, you can calculate interest on capital that you can take on debit side for Ashok and Darshan. On 1/4/2013, you are given like this. So closing year will be 31/3/2014. Okay. Then for the year ending this date, you are given a net profits of 24,000. This net profits has to be taken where? Yes, it is the net profits to be taken on credit side. Okay. Then before allowing the following, interest on capital 6% per annum, annual salary is given, annual. So directly you take 5,000, don't multiply by 12 because you are given annual 5,000. Then interest on drawings you are given directly 1,500 and 1,000. Same you can take on credit side. You need not to bother about the drawings. Take the interest given directly. And their drawings, you ignore this. It is not required now for us because you are given the interest on drawings directly. Prepare the profit and loss appropriation account of the firm. Okay. So final balance you will be getting 13,100. What is that? Like this. This is the final balance which you are going to get as 13,100. That you distribute in the ratio 3:2 you can find. This is the ratio given. In that ratio you can distribute. So 3/5 and 2/5. Then you see here next question. This is also your homework. Shiva and Basava are partners sharing profits in the ratio of 2:1. Alright. With their capitals of rupees 25,000 and 15,000 respectively. At the 2:1 and 3. So 2:1 and 2/3, 1/3. That is a proportion which you have to distribute the final profits. Okay. Interest on capital is given at the rate of 10% per annum. Basava is to be allowed an annual salary of rupees 15,000. So you calculate on interest. I mean interest on these two amounts. Take on debit side 10% again. Annual salary annual kutra danda, take 15,000 directly. Need not to multiply by 12. A provision of rupees 2,000 is to be made in respect of commission to the manager. Why I have given you in the bold letter, there is a new adjustment here. Only for confusion you are given. The manager is an outsider. Any amount payable as commission or salary whatever to a manager will be taken in the profit and loss account but not in the profit and loss appropriation account. So what you have to do? Ignore this item. Assume as if it is not given. It is no way concerned now. Idana ellu thodakobedi. Commission nerthanalli. Commission not to a partner. It is commission to a manager. Commission to a manager help baruthe profit and loss account alli. But now we have prepared maatadivi profit and loss appropriation account. Hagagi idanna profit and loss appropriation account alli thogobardu thogabedi adanna marthogi. Interest on drawings is given. So these two you can take on credit side. And during the year 15-16 they add a profits of. So this profits you take on credit side in the profit and loss appropriation. Alright. So in mikkidellanu simple ide ivella nimma homework problems idanna nodkoli. ಇದು ಮಾಡಿ ಕಂಪ್ಲೀಟ್ ಮಾಡ್ಕೊಳ್ಳಿ. ದಿಸ್ ಆಲ್ಸೋ ಯುವರ್ ಹೋಮ್ವರ್ಕ್ ಪ್ರಾಬ್ಲಮ್. ಕಂಪ್ಲೀಟ್ ದಿಸ್ ಒನ್ ಆಸ್ ವೆಲ್. ಆಲ್ ದೀಸ್ ಆರ್ ಯುವರ್ ಹೋಮ್ವರ್ಕ್ ಪ್ರಾಬ್ಲಮ್ಸ್. ಪ್ಲೀಸ್ ಕಂಪ್ಲೀಟ್. ಆಯ್ತಾ, ಇಷ್ಟು ಕ್ವಶನ್ಸ್. ಇದು ಯಾವ್ದು ಹೇಳಿದೆ ನಾನು, ಟೋಟಲಿ 4 ಕ್ವಶನ್ಸ್. 29, 30, 31 and 32. These are the 4 questions which you have to complete. Okay. Next, we shall see this particular question. X, Y and Z. X, Y are partners. Only X and Y are partners sharing profits in the ratio of 3:2. Okay. And their capital is given 1/4/16 for 1,80,000. And they earned a profit of rupees 15,000 before allowing the following. You know,
ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಇದೆ, ಆನ್ಯುವಲ್ ಸ್ಯಾಲರಿ ಇದೆ, ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಕೊಟ್ಟಿದ್ದಾನೆ, ಮತ್ತೆ ಕಮಿಷನ್ ಪೇಯಬಲ್ ಇಸ್ ಗಿವನ್ 3000. ಆಯ್ತಾ, ಇಲ್ಲಿ ಆಸ್ ಕೊಟ್ಟಿರೋದು ಆ ಪ್ರಾಫಿಟ್ಸ್ ಎಷ್ಟಿದೆ 15,000, ವಿ ಆರ್ ರೈಟಿಂಗ್ ಸೀ ದಿಸ್ ಅಮೌಂಟ್ ಆಫ್ 15,000 ನೆಟ್ ಪ್ರಾಫಿಟ್ಸ್ ಗಿವನ್. ಓಕೆ, ದೆನ್ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಯು ಆರ್ ಗಿವನ್, ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಯು ಕ್ಯಾನ್ ಸಿ 1,800 ದಟ್ ಯು ಟೇಕ್, 1,800. ಆಮೇಲೆ ಏನಾಗ್ತಿದೆ, ಆನ್ಯುವಲ್ ಸ್ಯಾಲರಿ ಇಂಟ್ರೆಸ್ಟ್, ಅದಕ್ಕೂ ಮುಂಚೆ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಅಟ್ 10% ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, 1 lakh ಮೇಲೆ ಮತ್ತೆ 80,000 ಮೇಲೆ, ಸೊ 10,000 ಅಂಡ್ 8,000 ಯು ಆರ್ ಗೆಟಿಂಗ್. ಆನ್ಯುವಲ್ ಸ್ಯಾಲರಿ ಯು ಆರ್ ಗಿವನ್ 2,000, ದಟ್ ಆಲ್ಸೋ ಯು ರೈಟ್ 2,000. ಅಪಾರ್ಟ್ ಫ್ರಮ್ ದಟ್ ಕಮಿಷನ್ ಇಸ್ ಬೀಂಗ್ ಗಿವನ್ ಪೇಯಬಲ್ ಟು ವೈ, ದಟ್ ಆಲ್ಸೋ ಯು ಟೇಕ್ 3,000. ಬಟ್ ವಾಟ್ ಈಸ್ ಹ್ಯಾಪನಿಂಗ್ ಇನ್ ದಿಸ್, ಯು ಕ್ಯಾನ್ ಫೈಂಡ್ ಇನ್ ಆಲ್ ದ ಪ್ರೀವಿಯಸ್ ಪ್ರಾಬ್ಲಮ್ಸ್ ಬ್ಯಾಲೆನ್ಸ್ ವಿ ವರ್ ಗೆಟಿಂಗ್ ಆನ್ ಡೆಬಿಟ್ ಸೈಡ್, ಈ ಡಿಫ್ರೆನ್ಸ್ ಏನಿತ್ತಲ್ಲ ಇದು ಎಲ್ಲಿ ಬರ್ತಾ ಇತ್ತು, ಡೆಬಿಟ್ ಸೈಡ್ ಬರ್ತಾ ಇತ್ತು. ಹಾಗಾಗಿ ನಾವು ಡೆಬಿಟ್ ಸೈಡ್ ಇದನ್ನ ಟು ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ವಿ, ಟು ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಅಂತ ಬರೆದು. ಈಗ ಈ ಪ್ರಾಬ್ಲಮ್ ಅಲ್ಲಿ ಏನಾಗಿದೆ, ನಿಮಗೆ ಡೆಬಿಟ್ ಸೈಡ್ ಟೋಟಲ್ ಜಾಸ್ತಿ ಇದೆ, 23,000 ಬರ್ತಾ ಇದೆ, ಬಟ್ ಕ್ರೆಡಿಟ್ ಸೈಡ್ ನೋಡಿ ಇವೆರಡೇ ಅಮೌಂಟ್ ನ ತಗೊಂಡಾಗ ಬರೀ 16,800 ಅಷ್ಟೇ ಬರ್ತಾ ಇದೆ ಕ್ರೆಡಿಟ್ ಸೈಡ್. ಸೊ ಡಿಫ್ರೆನ್ಸ್ ಎಷ್ಟಪ್ಪ ಅಂದ್ರೆ 6,200 ಡಿಫ್ರೆನ್ಸ್ ನಿಮಗೆ ಕ್ರೆಡಿಟ್ ಸೈಡ್ ಬರ್ತಾ ಇದೆ. ಇದು ಆಕ್ಚುಲಿ ಲಾಸ್, ಈಗ ದಿಸ್ ಇಸ್ ಅ ಲಾಸ್. ಸೊ ಇಲ್ಲಿ ಡೆಬಿಟ್ ಸೈಡ್ ಏನ್ ಬರೀತಾ ಇದ್ವಿ, ಟೂ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಂತ, ಈಗ ಅದನ್ನೇ ಎಲ್ಲಿ ಬರೀಬೇಕು, ಕ್ರೆಡಿಟ್ ಸೈಡ್ ಬರ್ಕೋಬೇಕು, ಬೈ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್. ಸೊ ವಾಟ್ ಎವರ್ ದ ಲಾಸ್ ಡಿಸ್ಟ್ರಿಬ್ಯೂಟೆಡ್ ಇನ್ ವಾಟ್ ರೇಷಿಯೋ, 3:2 ರೇಷಿಯೋ ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ಳಿ. ಆಯ್ತಾ, ಸೊ 3,720 ಅಂಡ್ 2,480, ದಟ್ ಈಸ್ ಅಮೌಂಟ್ ಯು ಆರ್ ಗೋಯಿಂಗ್ ಟು ಗೆಟ್. ಸೊ 6,200. ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್ ದಿಸ್. ದೇರ್ ಇಸ್ ಅ ಲಾಸ್ ಇನ್ ದಿಸ್ ಪ್ರಾಬ್ಲಮ್, ಅಮೌಂಟ್ ಇಸ್ ಮೋರ್ ಆನ್ ಡೆಬಿಟ್ ಸೈಡ್, ಈ ಟೋಟಲ್ ಡೆಬಿಟ್ ಸೈಡ್ ಜಾಸ್ತಿ ಇದೆ. ಸೊ ಡಿಫ್ರೆನ್ಸ್ ನಿಮ್ಗೆ ಎಲ್ಲಿ ಬರ್ತಾ ಇದೆ, ಕ್ರೆಡಿಟ್ ಸೈಡ್ ಡಿಫ್ರೆನ್ಸ್ ಬರ್ತಾ ಇದೆ, ಅದನ್ನ ಲಾಸ್ ಅಂತ ತಿಳ್ಕೋಬೇಕಾಗತ್ತೆ. ಅದನ್ನೇ ಪಾರ್ಟ್ನರ್ಸ್ ಗೆ ಡಿಸ್ಟ್ರಿಬ್ಯೂಟ್ ಮಾಡಿ ಕ್ರೆಡಿಟ್ ಸೈಡ್ ತಗೊಳ್ಳಿ. ಓಕೆ, ಈಗ ನೆಕ್ಸ್ಟ್ ಪ್ರಾಬ್ಲಮ್ ನೋಡ. ಉಮಾ ಅಂಡ್ ಸುಮಾ ಆರ್ ಪಾರ್ಟ್ನರ್ ಶೇರಿಂಗ್ ಪ್ರಾಫಿಟ್ಸ್ ಅಂಡ್ ಲಾಸ್ ಇನ್ ದ ರೇಷಿಯೋ ಆಫ್ 3:2 ಅಂಡ್ ದ ರೆಸ್ಪೆಕ್ಟಿವ್ ಕ್ಯಾಪಿಟಲ್ಸ್ ಆರ್ ಗಿವನ್ 30,000 ಅಂಡ್ 20,000. ಇಟ್ ವಾಸ್ ಅಗ್ರೀಡ್ ಟು ಅಲೋ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ 10% ಪರ್ ಆನಮ್. ಉಮಾ ಹ್ಯಾಡ್ ಅಡ್ವಾನ್ಸ್ಡ್ 1 lakh ಆಸ್ ಲೋನ್ ಆನ್ 1/10/2013 ಆನ್ ವಿಚ್ ಇಂಟ್ರೆಸ್ಟ್ ಅಟ್ 14% ಪರ್ ಆನಮ್ ಇಸ್ ಅಲೋಡ್. ಸೀ ದಿಸ್, ದಿಸ್ ಅ ನ್ಯೂ ಅಡ್ಜಸ್ಟ್ಮೆಂಟ್ ಫಾರ್ ಯು. ಏನ್ ಮಾಡ್ಬೇಕು ಹೇಳ್ತೀನಿ ನಾನು ಅದನ್ನ. ಅಂಡ್ ಸುಮಾ ಅನ್ ಆನ್ಯುವಲ್ ಕಮಿಷನ್ ಆಫ್ ₹5,000 ಅಂಡ್ ಡ್ಯೂರಿಂಗ್ ದ ಇಯರ್ ಉಮಾ ವಿತ್ ಡ್ಯೂ 6,000 ಅಂಡ್ 8,000 ಅಂಡ್ ರೆಸ್ಪೆಕ್ಟಿವ್ ಇಂಟ್ರೆಸ್ಟ್ ಆನ್ ದ ಡ್ರಾಯಿಂಗ್ ಇಸ್ 150 and 200. ಇಲ್ಲಿ ಆನ್ಯುವಲ್ ಕಮಿಷನ್ ಯು ಕ್ಯಾನ್ ಟೇಕ್ ಆನ್ ಡೆಬಿಟ್ ಸೈಡ್, ಇಂಟ್ರೆಸ್ಟ್ 150 ಅಂಡ್ 200 ಯು ಟೇಕ್ ಆನ್ ಕ್ರೆಡಿಟ್ ಸೈಡ್. ಅಂಡ್ ಯು ಸಿ ದಿಸ್, ದಿ ಲಾಸ್ ಆಫ್ ದಿ ಫರ್ಮ್. ಈಗ ಇಲ್ಲೆಲ್ಲ ಏನ್ ತಗೊಂತ ಇದ್ವಿ, ಇದು ಆಲ್ ದಿಸ್ ವಾಟ್ ಯು ಆರ್ ರೈಟಿಂಗ್, ಇಟ್ ಇಸ್ ಅ ನೆಟ್ ಪ್ರಾಫಿಟ್ಸ್ ಟು ಬಿ ಟೇಕನ್ ಆನ್ ಕ್ರೆಡಿಟ್ ಸೈಡ್. ಬಟ್ ಈ ಪ್ರಾಬ್ಲಮ್ ಅಲ್ಲಿ ಲಾಸ್ ಕೊಟ್ಟಿದ್ದಾನೆ, ಈ ಲಾಸ್ ನ ನಾವೇನ್ ಮಾಡ್ಬೇಕು, ಡೆಬಿಟ್ ಸೈಡ್ ತಗೋಬೇಕು. ಟು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ, ಬಟ್ ನೆಟ್ ಲಾಸ್ ಟ್ರಾನ್ಸ್ಫರ್ಡ್. ಟೇಕ್ ದಟ್ 3,350. ಆಸ್ ಯೂಶುವಲ್ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್, ಐ ಮೀನ್ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಯು ಟೇಕ್ ಆನ್ ಕ್ರೆಡಿಟ್ ಸೈಡ್. ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ 150, 200, ದಟ್ ಗಿವ್ಸ್ ಯು 350. ಮತ್ತೇನು ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್, ಈಗೇನು ಕ್ಯಾಲ್ಕುಲೇಟ್ ಮಾಡಿದ್ವಲ್ಲ ಇದೇ ರೀತಿ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಕ್ಯಾಲ್ಕುಲೇಟ್ ಮಾಡಿ 200 ಮೇಲೆ 20,000 ಮೇಲೆ ಮತ್ತೆ 30,000 ಮೇಲೆ, ದಟ್ ಯು ಆರ್ ಗೆಟಿಂಗ್ 10% ಅಂಡ್ 10% ಅಟ್ ದಟ್ ರೇಟ್ ಯು ಆರ್ ಗೆಟಿಂಗ್ 3,000 ಅಂಡ್ 2,000. ಇದು ಅಮೌಂಟ್ಸ್. ಇದು ಬಿಟ್ಟು ಏನಾಗಿದೆ, ಇಲ್ಲಿ ಸುಮಾಸ್ ಕಮಿಷನ್ ಇದೆ. ಸುಮಾಸ್ ಕಮಿಷನ್, ಆನ್ಯುವಲ್ ಕಮಿಷನ್ ಇಸ್ ಗಿವನ್, ಎಷ್ಟು ಇದು 5,000. ಸೊ ರೈಟ್ ದ ಸೇಮ್ 5,000. ಈಗ ನಿಮ್ಗೆ ಇಂಪಾರ್ಟೆಂಟ್ ಥಿಂಗ್ ಯಾವ್ದಪ್ಪ ಇದರಲ್ಲಿ ಅಂದ್ರೆ ಲಾಸ್. ಲಾಸ್ ಬಂದಾಗ ಏನ್ ಮಾಡ್ಬೇಕು, ಅದನ್ನ ಡೆಬಿಟ್ ಸೈಡ್ ತೋರ್ಬೇಕಾಗತ್ತೆ. ದಿಸ್ ಅಮೌಂಟ್ ಶುಡ್ ಬಿ ಶೋನ್ ಆನ್ ಡೆಬಿಟ್ ಸೈಡ್. ಇದು ಡಿಫ್ರೆಂಟ್ ಈ ಪ್ರಾಬ್ಲಮ್ ಅಲ್ಲಿ, ಗೊತ್ತಾಗ್ತಾ ಇದೆಯಲ್ಲ. ಪ್ರೀವಿಯಸ್ ಎಲ್ಲ ಪ್ರಾಬ್ಲಮ್ಸ್ ಅಲ್ಲಿ ನೋಡಿ ಎಲ್ಲಿ ತಗೊಂತೀನೋ ಇದನ್ನ, ಎಸ್ ಇಟ್ ಶುಡ್ ಬಿ ಟೇಕನ್ ಆನ್ ಕ್ರೆಡಿಟ್ ಸೈಡ್ ನೆಟ್ ಪ್ರಾಫಿಟ್ಸ್. ಅದೇ ನೆಟ್ ಲಾಸ್ ಇದ್ರೆ ವೇರ್ ವಿ ಶೋ ಡೆಬಿಟ್ ಸೈಡ್. ಆಯ್ತಾ, ಅದ್ರ ಜೊತೆಯಲ್ಲಿ ಈಗ ನಿಮ್ಗೆ ಬ್ಯಾಲೆನ್ಸ್ ಕೂಡ ಎಲ್ಲಿ ಬರ್ತಾ ಇದೆ, ಕ್ರೆಡಿಟ್ ಸೈಡ್ ಬರ್ತಾ ಇದೆ. ಸೊ ದಿಸ್ ಟೋಟಲ್ ಇಸ್ 13,350 ಮೈನಸ್ 350, ಬ್ಯಾಲೆನ್ಸ್ 13,000 ಬರ್ತಾ ಇದೆ. ದಿಸ್ 13,000 ಡಿಸ್ಟ್ರಿಬ್ಯೂಟ್ ಅಮೌಂಟ್ ಉಮಾ ಅಂಡ್ ಸುಮಾ ಇನ್ ದ ರೇಷಿಯೋ ಗಿವನ್ 3:2, ದಟ್ ಯು ವಿಲ್ ಬಿ ಗೆಟಿಂಗ್ 13,000 × 3/5 ಅಂಡ್ 13,000 × 2/5, ಸೊ 7,800 and 5,200. ಅರ್ಥ ಆಯ್ತಾ ಈಗ ಈ ಪ್ರಾಬ್ಲಮ್? ಸೊ ಲಾಸ್ ಬಂದಾಗ ಏನ್ ಮಾಡಬೇಕು ಅಂತ ಗೊತ್ತಾಯ್ತು. ಈಗ ಇನ್ನೊಂದು ಎಕ್ಸ್ಟ್ರಾ ಏನೋ ಕೊಡ್ತಾನಲ್ಲ, ಇದು ಹಿ ಹ್ಯಾಡ್ ಅಡ್ವಾನ್ಸ್ 1 lakh ಆಸ್ ಲೋನ್
on which interest at 14% per annum is allowed. ನೋಡಿ ಈ ಸೆಂಟೆನ್ಸ್ ನಾವು ಇಗ್ನೋರ್ ಮಾಡಿದೀವಿ ಇಲ್ಲಿ. ರೀಸನ್ ಯಾಕಪ್ಪ ಅಂತಂದ್ರೆ, ದೋ ಇಟ್ ಈಸ್ ರಿಲೇಟಿಂಗ್ ಟು ಉಮಾ ಎ ಪಾರ್ಟ್ನರ್, ಬಟ್ ಪಾರ್ಟ್ನರ್ ಲೋನ್ ಕೊಟ್ಟಾಗ ಇಟ್ ಈಸ್ ಟೇಕನ್ ಆಸ್ ಔಟ್ ಸೈಡರ್ಸ್ ಲೋನ್ ಓನ್ಲಿ. ಅವ್ರಿಗೆ ಹೊರಗಡೆ ಅವ್ರಿಗೆ ನಾವು ಇಂಟ್ರೆಸ್ಟ್ ಪೇಮೆಂಟ್ ಮಾಡಬೇಕಾಗತ್ತೆ. ಅದೇ ರೀತಿ ಇಂಟ್ರೆಸ್ಟ್ ಆನ್ ಲೋನ್ ನಾವು ಇಸ್ ಟೇಕನ್ ಟು ದ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಓನ್ಲಿ, ಅಲ್ಲಿ ತಗೋಬೇಕಾಗತ್ತೆ ಇದು 14%. ಹಾಗಾಗಿ ಇದನ್ನ ಎಲ್ಲಿ ತಗೋಬಾರ್ದು, ಡೋಂಟ್ ಟೇಕ್ ಇನ್ ದ ಪ್ರಾಫಿಟ್ ಅಂಡ್ ಲಾಸ್ ಅಪ್ರೋಪ್ರಿಯೇಷನ್ ಅಕೌಂಟ್. ಇಟ್ ಇಸ್ ಅನ್ ಎಕ್ಸ್ಪೆಂಡಿಚರ್ ಟು ಬಿ ಚಾರ್ಜ್ಡ್ ಅಗೇನ್ಸ್ಟ್ ದಿ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಂಡ್ ಇಟ್ ಇಸ್ ನಾಟ್ ಅನ್ ಅಪ್ರೋಪ್ರಿಯೇಷನ್. ದೇರ್ ಫೋರ್ ಇಟ್ ಇಸ್ ಶೋನ್ ಇನ್ ದ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಂಡ್ ನಾಟ್ ಇನ್ ದಿ ಪ್ರಾಫಿಟ್ ಅಂಡ್ ಲಾಸ್ ಅಪ್ರೋಪ್ರಿಯೇಷನ್ ಅಕೌಂಟ್. ದೇರ್ ಫೋರ್ ದಿಸ್ ಸೆಂಟೆನ್ಸ್ ಇಸ್ ಇಗ್ನೋರ್ಡ್. ವೆಲ್, ನೆಕ್ಸ್ಟ್ ಯು ಕ್ಯಾನ್ ಸೀ ದಿಸ್ ಪ್ರಾಬ್ಲಮ್. ರಘು ಅಂಡ್ ಸುಮಾರ್ ಈಕ್ವಲ್ ಪಾರ್ಟ್ನರ್ಸ್, ಕ್ಲಿಯರ್ ಆಗಿ ಕೊಡ್ತಾನೆ. ಈಕ್ವಲ್ ಪಾರ್ಟ್ನರ್ಸ್, ಈಕ್ವಲ್ ಅಂದ ತಕ್ಷಣ ನಾವು ಇಟ್ಕೊಳ್ಳಿ, ಇಟ್ ಇಸ್ 1:1 ರೇಷಿಯೋ. ಅಂದ್ರೆ ಇಬ್ರು ಇಬ್ಬರೇ ಇರೋದ್ರಿಂದ ಏನ್ ಮಾಡ್ತೀರಾ, 1/2, 1/2, ದಟ್ ಇಸ್ 1+1 is 2, 1/2, 1/2 ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ಕೋಬೇಕಾಗುತ್ತೆ. ಗೊತ್ತಾಯ್ತಲ್ಲ. ಇಫ್ ಅಟ್ ಆಲ್ ದೇರ್ ಆರ್ 3 ಪಾರ್ಟ್ನರ್ಸ್ ಎ ಬಿ ಸಿ, ಸೊ ಆಗ ಈಕ್ವಲ್ ಅಂದ್ರೆ 1:1, ಬಟ್ ದಟ್ ವಿಲ್ ಬಿ 1/3, 1/3, 1/3 ಅಂತ ತಗೋಬೇಕು. ನಾವ್ ಓನ್ಲಿ 2 ಪಾರ್ಟ್ನರ್ಸ್ ಆದ್ರೆ ದೇ ಆರ್ ಈಕ್ವಲ್ ಪಾರ್ಟ್ನರ್ಸ್, ದೇರ್ ಫೋರ್ ಡಿಸ್ಟ್ರಿಬ್ಯೂಟ್ ಈಕ್ವಲಿ 1:1 ರೇಷಿಯೋದಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿ. ಆಯ್ತಲ್ಲ. ಅವ್ರ ಕ್ಯಾಪಿಟಲ್ ಕೊಡ್ತಾನೆ 60,000, 40,000, ಅಂಡ್ ದ ಪಾರ್ಟ್ನರ್ಶಿಪ್ ಡೀಡ್ ಪ್ರೊವೈಡ್ ಫಾರ್ ಇಂಟ್ರೆಸ್ಟ್ ಆಟ್ 5% ಪರ್ ಆನಮ್, ಆ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಆಟ್ 5%. ಅಪಾರ್ಟ್ ಫ್ರಮ್ ದಟ್ ದೇರ್ ಇಸ್ ಆನ್ಯುಲ್ ಕಮಿಷನ್ ಆಲ್ಸೋ ಯು ಆರ್ ಗಿವನ್, 30,000 ಟು ಸುಮಾ, ಸಾರಿ 3,000 ಟು ಸುಮಾ, ಅಂಡ್ ಡ್ಯೂರಿಂಗ್ ದ ಇಯರ್ ರಘು ವಿತ್ ಡ್ಯೂ 4,000 ಅಂಡ್ ಸುಮಾ 2,000 ಫಾರ್ ದೇರ್ ಪ್ರೈವೇಟ್ ಯೂಸ್. ಆಲ್ರೈಟ್. ಒಂದು ಅಬ್ಸರ್ವ್ ಮಾಡಿದ್ರಲ್ಲಿ ಎಲ್ಲೂ ನಿಮ್ಗೆ ಏನ್ ಕೊಟ್ಟಿಲ್ಲ, ಎಸ್ ಯು ಆರ್ ನಾಟ್ ಗಿವನ್ ಲೈಕ್ ದಿಸ್ ಅಂಡ್ ದೇರ್ ಇನ್ ರೆಸ್ಪೆಕ್ಟಿವ್ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್. ನೋಡಿ, ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಎಲ್ಲ ಪ್ರಾಬ್ಲಮ್ಸ್ ಅಲ್ಲಿ ನೀವು ನೋಡಿರ್ಬೋದು. ದಿಸ್ ಅಮೌಂಟ್ ವಾಸ್ ಗಿವನ್ ಡೈರೆಕ್ಟ್ಲಿ ಟು ಯು, ಅದನ್ನ ಕೊಟ್ಟಾಗ ಯು ನೀಡ್ ನಾಟ್ ಟು ಬಾದರ್ ಅಬೌಟ್ ದ ಡ್ರಾಯಿಂಗ್ಸ್ ಅಮೌಂಟ್. ಇಲ್ಲಿ ಏನ್ 6,000, 8,000 ಕೊಟ್ಟಿದ್ದಾನೆ ಅದನ್ನ ನೀವು ತಿಳ್ಕೊಳ್ಳೋ ಅಂತ ನೆಸೆಸರಿ ಇಲ್ಲ, ಅಥವಾ ತಗೊಳ್ಳೋ ಅಂತ ನೆಸೆಸರಿ ಇಲ್ಲ. ಆದ್ರೆ ಈ ಪ್ರಾಬ್ಲಮ್ ಅಲ್ಲಿ ನೋಡಿ, ಈ ಎರಡು ಕಂಡೀಷನ್ ಸ್ಯಾಟಿಸ್ಫೈ ಆಗಿರ್ಬೇಕು. ಏನದು ಎರಡು ಕಂಡೀಷನ್? ಇಲ್ಲಿ ನೋಡಿ, ಇದನ್ನ ಅಬ್ಸರ್ವ್ ಮಾಡಿ, ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಇಸ್ ಗೋನ್, ಎಷ್ಟಿದೆ ಅದು 5% ಪರ್ ಆನಮ್. ಆಯ್ತಾ? ರೇಟ್ ಕೊಟ್ಟಿದ್ದಾನೆ, ಅದರ ಜೊತೆಯಲ್ಲಿ ಡ್ರಾಯಿಂಗ್ಸ್ ಕೊಟ್ಟಿದ್ದಾನೆ. ಎಷ್ಟಿದೆ ಡ್ರಾಯಿಂಗ್ಸ್ ಅಮೌಂಟ್? 4,000 ಮತ್ತೆ 2,000. ಈಗ ನೀವೇನ್ ಮಾಡ್ಬೇಕು, ಕಂಪಲ್ಸರಿ ನೀವು ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ನ ಕ್ಯಾಲ್ಕುಲೇಟ್ ಮಾಡ್ಬೇಕು. ಬಟ್ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅನ್ನುವಂತ ಒಂದು ಪ್ರಶ್ನೆ ಬರುತ್ತೆ. ಇದೇನ್ ಮಾಡ್ತೀರಾ, ಈಗ 4,000 rupees ಇದೆ ಡ್ರಾಯಿಂಗ್ಸ್, ಯಾರ್ದು? ರಘುದು. ಸೊ ರಘು 4,000 × 5% ಇಲ್ಲಿ ಇಂಟು ಹಾಫ್ ತಗೊಂತಾ ಇದೀವಿ. ನಾವ್ ಯಾಕೆ ಈ ಹಾಫ್ ಅಪ್ಲೈ ಮಾಡ್ತಾ ಇದೀವಿ ಅಂತಂದ್ರೆ, ಇಲ್ಲಿ ಡೇಟ್ ಆಫ್ ಡ್ರಾಯಿಂಗ್ಸ್ ಕೊಟ್ಟಿಲ್ಲ. ಈ 4,000 ಅವ್ನು ಯಾವಾಗ ವಿತ್ಡ್ರಾ ಮಾಡ್ಕೊಂಡು ಹೋಗಿದ್ದಾನೆ ಅನ್ನೋದು ಮೆನ್ಷನ್ ಮಾಡಿಲ್ಲ ಪ್ರಾಬ್ಲಮ್ ಅಲ್ಲಿ. ಹಾಗಾಗಿ ನಾವೇನ್ ಅಸ್ಯೂಮ್ ಮಾಡ್ಕೋಬೇಕು, ಆನ್ ಅನ್ ಆವರೇಜ್ ಎಲ್ಲೋ ಇನ್ ದ ಮಿಡ್ಲ್ ಆಫ್ ದ ಇಯರ್ ಹಿ ಹಸ್ ವಿತ್ಡ್ರಾನ್. ಹಾಗಾಗಿ ಆ ಮಿಡ್ಲ್ ಆಫ್ ದ ಇಯರ್ ಇಂದ ಎಂಡ್ ಆಫ್ ದ ಇಯರ್ ವರ್ಗೂ 6 months ಬರುತ್ತೆ. 6/12 ಇಸ್ ನಥಿಂಗ್ ಬಟ್ ಹಾಫ್. ಸೊ ಹಾಫ್ ಇಯರ್ ಗೆ ನಾವು ಕನ್ಸಿಡರ್ ಮಾಡ್ಕೊಂತೀವಿ. ಅವ್ನ್ ಡೇಟ್ ಕೊಟ್ಟಿದ್ರೆ, ಲೈಕ್ ಹೌ ವಿ ಹ್ಯಾವ್ ಕ್ಯಾಲ್ಕುಲೇಟ್ ಇನ್ ದ ಪ್ರೀವಿಯಸ್ ಕೇಸ್ ಔಟ್ ಸ್ಟ್ಯಾಂಡಿಂಗ್ ಪೀರಿಯಡ್, ಆತರ ಔಟ್ ಸ್ಟ್ಯಾಂಡಿಂಗ್ ಪೀರಿಯಡ್ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಅಷ್ಟು ಮಾತ್ರ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಬಟ್ ಇಲ್ಲಿ ಔಟ್ ಸ್ಟ್ಯಾಂಡಿಂಗ್ ಪೀರಿಯಡ್ ನಮ್ಗೆ ಕ್ಯಾಲ್ಕುಲೇಟ್ ಮಾಡಕ್ ಆಗೋದಿಲ್ಲ. ಸೊ ವಿ ಹ್ಯಾವ್ ಟು ಅಸ್ಯೂಮ್, ಯಾಕೆಂದ್ರೆ ಅಲ್ಲಿ ಡೇಟ್ ಕೊಡ್ತಾ ಇರೋದ್ರಿಂದ, ವೆನ್ ಇಸ್ ದ ವಿತ್ಡ್ರಾನ್ ಅಮೌಂಟ್ ದಟ್ ಇಸ್ ನಾಟ್ ಮೆನ್ಷನ್ಡ್. ಏನ್ ಮಾಡ್ಕೋಬೇಕು, ನಾವ್ ಏನ್ ಅಸ್ಯೂಮ್ ಮಾಡ್ಕೋಬೇಕು, ಮಧ್ಯದಲ್ಲಿ ವಿತ್ಡ್ರಾ ಮಾಡ್ಕೊಂಡೋಗಿದ್ದಾನೆ ಅಂತ ತಿಳ್ಕೊಂಡು ಹಾಫ್ ಇಯರ್ ಗೆ ನೀವು ಇಂಟ್ರೆಸ್ಟ್ ನ ಕ್ಯಾಲ್ಕುಲೇಟ್ ಮಾಡ್ಕೋಬೇಕಾಗತ್ತೆ. ಇದು ಎಕ್ಸೆಪ್ಷನಲ್ ಕೇಸಸ್. ಮ್ಯಾಕ್ಸಿಮಮ್ ಪ್ರಾಬ್ಲಮ್ಸ್ ನಿಮ್ಗೆ ಕೊಟ್ಟಿರ್ತಾನೆ ಇಂಟ್ರೆಸ್ಟ್ ನ, ಬಟ್ ಕೊಟ್ಟಿಲ್ಲ ಅಂದಾಗ, ಇಂಟ್ರೆಸ್ಟ್ ಅಮೌಂಟ್ ಡೈರೆಕ್ಟ್ ಆಗಿ ಕೊಟ್ಟಿಲ್ಲ ಅಂದಾಗ ನೀವೇನ್ ಮಾಡ್ಬೇಕು, ಅಮೌಂಟ್ ಆಫ್ ಡ್ರಾಯಿಂಗ್ಸ್ 4,000 ಏನಿದೆ, ಇಂಟು 5% ಇಂಟು ಹಾಫ್ ತಗೊಳ್ಳಿ, 100 rupees ಬರ್ತಾ ಇದೆ. ಹಾಗೆ ಸುಮಾರು 2,000 ಇದೆ ಇಲ್ಲಿ, 2,000 × 5% ಇಂಟು ಹಾಫ್ ದಟ್ ಗಿವ್ಸ್ ಯು 50 rupees. ಸೊ ಟುಗೆದರ್ ಇಟ್ ಇಸ್ 150 rupees. ಆಯ್ತಾ? ದೆನ್ ಬೇರೆವೆಲ್ಲ ನಿಮ್ಗೆ ಗೊತ್ತಿದೆ, ಅದೇನು ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಕೊಟ್ರು ಅಂತ ರೇಟ್ಸ್ ಗೆ, ಮತ್ತೆ ಸುಮಾಸ್ ಕಮಿಷನ್ ಅದು ಕೊಟ್ಟಿದೆ 3,000 ತಗೊಳ್ಳಿ. ಇದು ಪಾರ್ಟ್ನರ್ಸ್ ಕ್ಯಾಪಿಟಲ್ಸ್ ಫೈನಲ್ ಡಿಸ್ಟ್ರಿಬ್ಯೂಷನ್, 4,150 ಬರ್ತಾ ಇದೆ ಡಿಫ್ರೆನ್ಸ್. ಅದನ್ನ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಮಾಡಿ, ಯಾಕೆಂದ್ರೆ ಬೋತ್ ಆರ್ ಈಕ್ವಲ್ ಪಾರ್ಟ್ನರ್ಸ್, 1:1, 1/2, 1/2 ರೇಷಿಯೋ ಡಿಸ್ಟ್ರಿಬ್ಯೂಟ್. ಸೊ ಇದು ವೆರಿ ಕೇರ್ಫುಲ್ ಆಗಿ ಇರಬೇಕು. ನಿಮ್ಗೆ ಈಗ ಒಂದು ಕ್ವಶನ್ ಬರ್ಬೋದು, ಸರ್
ನಾವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ನಾವು ಡೈರೆಕ್ಟ್ ಆಗಿ ಪರ್ಸೆಂಟೇಜ್ ಅಪ್ಲೈ ಮಾಡ್ತೀವಿ. ಆದ್ರೆ ಇಲ್ಲಿ ನಾವು ಯಾಕೆ ಹಾಫ್ ಇಯರ್ ತಗೊಳ್ಳೋದಿಲ್ಲ ಅನ್ನೋಂತ ಒಂದು ಪ್ರಶ್ನೆ ಬರ್ಬೋದು. ಇಲ್ಲಿ ಅಬ್ಸರ್ವ್ ಮಾಡಿ ಮಕ್ಕಳೆ, ಇದೇನ್ ಕ್ಯಾಪಿಟಲ್ಸ್ ಕೊಡ್ತಾನಲ್ಲ, ನಾರ್ಮಲ್ ಆಗಿ ಈ ಕ್ಯಾಪಿಟಲ್ಸ್ ಏನು ನಾವು ಅಸ್ಯೂಮ್ ಮಾಡ್ತೀವಿ ಅಂದ್ರೆ ಓಪನಿಂಗ್ ಕ್ಯಾಪಿಟಲ್ಸ್ ಅಂತ, ಅಂದ್ರೆ ಬಿಗಿನಿಂಗ್ ಆಫ್ ದ ಇಯರ್ ಇರುವಂತಹ ಕ್ಯಾಪಿಟಲ್. ಈ ಬಿಗಿನಿಂಗ್ ಆಫ್ ದ ಇಯರ್ ಇರುವಂತಹ ಕ್ಯಾಪಿಟಲ್ಸ್ ಕೊಟ್ಟಾಗ ಅದ್ರ ಮೇಲೆ ರೇಟ್ ಏನ್ ಕ್ಯಾಲ್ಕುಲೇಟ್ ಮಾಡ್ತೀವಲ್ವಾ, ಅದು ಒನ್ ಇಯರ್ ಇರುತ್ತೆ. ಒನ್ ಇಯರ್ ಅಂದ್ರೆ 12/12 ಇಸ್ ನಥಿಂಗ್ ಬಟ್ ಒನ್. ಎನಿಥಿಂಗ್ ಮಲ್ಟಿಪ್ಲೈಡ್ ಬೈ ಒನ್ ವಿಲ್ ಗೆಟ್ ದ ಸೇಮ್ 3000. ಅದಕ್ಕೋಸ್ಕರ ನಾವು ಅಲ್ಲಿ 12/12 ತೋರಿಸೋದಿಲ್ಲ. ಬಟ್ ಇಲ್ಲಿ ನಾವು ಮಿಡ್ಲ್ ಆಫ್ ದ ಇಯರ್ ಅಂತ ತಗೊಂಡ್ ಇದೀವಿ, ಅಂದ್ರೆ 6/12 ಅಂತ. 6/12 ಇಸ್ ನಥಿಂಗ್ ಬಟ್ 1/2, ಹಾಗಾಗಿ ನಾವು ಮಲ್ಟಿಪ್ಲೈ ಮಾಡ್ತಾ ಇದೀವಿ. ಆಯ್ತಾ, ಇಲ್ಲಿ ನಾವು ತೋರಿಸೋದಿಲ್ಲ. ಯಾಕೆ ಅಂತಂದ್ರೆ ಎನಿಥಿಂಗ್ ಮಲ್ಟಿಪ್ಲೈಡ್ ಬೈ ಒನ್ ವಿಲ್ ಗೆಟ್ ದ ಸೇಮ್, ಹಾಗಾಗಿ ನಾವು ಅಲ್ಲಿ ಏನು ತೋರಿಸೋದಿಲ್ಲ. ದಿಸ್ ಇಸ್ ದ ಡಿಫ್ರೆನ್ಸ್. ಓಕೆನಾ? ಕಮಿಂಗ್ ಟು ದ ನೆಕ್ಸ್ಟ್ ಕ್ವಶನ್, ಇಲ್ಲಿ ನೋಡಿ ಪ್ರೀವಿಯಸ್ ಕ್ವಶನ್, ಇದನ್ನ ಪಾಸ್ ಮಾಡ್ಕೊಳ್ಳಿ, ಆನ್ಸರ್ ಬರ್ಕೊಳ್ಳಿ. ಇದು ನಮ್ದು ನೆಕ್ಸ್ಟ್ ಕ್ವಶನ್, ಇಂಟು ಸೇ ಆನ್ಸರ್ ಇದು. ಈಗ ವಿಲ್ ಸಿ ದ ನೆಕ್ಸ್ಟ್ ಕ್ವಶನ್. ಶಿಲ್ಪಾ ಅಂಡ್ ಆಲ್ಪಾ ಎಂಟರ್ಡ್ ಇಂಟು ಪಾರ್ಟ್ನರ್ಶಿಪ್ ಆನ್ 1/4/2014, ಕಾಂಟ್ರಿಬ್ಯೂಟಿಂಗ್ 40,000 ಅಂಡ್ 30,000 ರೆಸ್ಪೆಕ್ಟಿವ್ಲಿ. ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ಸ್ ಈಸ್ ಟು ಬಿ ಅಲೋಡ್ ಅಟ್ 6% ಪರ್ ಆನಮ್, ಅಂಡ್ ದೇ ಡ್ರಾಯಿಂಗ್ಸ್ ಡ್ಯೂರಿಂಗ್ ದ ಇಯರ್ ವರ್ ಶಿಲ್ಪಾ 5,000 ಅಂಡ್ ಆಲ್ಪಾ 4,500, ಅಂಡ್ ಇಂಟ್ರೆಸ್ಟ್ ಆನ್ ದ ಸೇಮ್ ಬೀಯಿಂಗ್ 300 ಅಂಡ್ 200 ರೆಸ್ಪೆಕ್ಟಿವ್ಲಿ. ಇಲ್ಲಿ ಇಷ್ಟೆಲ್ಲ ನಿಮ್ಗೆ ಗೊತ್ತಿದೆ ಏನ್ ಮಾಡಬೇಕು ಅಂತ ಹೇಳಿದ್ದೆ. ಆಯ್ತಾ, ಅವ್ರದ್ದೇನು ಕ್ಯಾಪಿಟಲ್ ಇದೆ, ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಕೊಟ್ಟಿದ್ದಾನೆ, ಅದನ್ನ ಡೆಬಿಟ್ ಸೈಡ್ ತಗೋಬಹುದು. ಆಯ್ತಾ, ಡ್ರಾಯಿಂಗ್ಸ್ ಇದೆ, ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್, ಅದನ್ನ ಕ್ರೆಡಿಟ್ ಸೈಡ್ ತಗೊಳ್ಳಿ. ನೆಟ್ ಪ್ರಾಫಿಟ್ಸ್ ಕೊಡ್ತಾನೆ ಇಲ್ಲಿ 17,700, ಅದನ್ನ ತಗೊಂತಾ ಇದ್ದೀರಾ. ಆಯ್ತಲ್ಲ, ಇಲ್ಲಿ ಇನ್ನೊಂದು ಎಕ್ಸ್ಟ್ರಾ ಕೊಡ್ತಾ ಇದ್ದಾನೆ, ಅಬ್ಸರ್ವ್ ಮಾಡಿ. ಅದನ್ನ ಆನ್ 1/4/2014 ಶಿಲ್ಪಾ ಇಂಟ್ರೊಡ್ಯೂಸ್ಡ್ ಅಡಿಷನಲ್ ಕ್ಯಾಪಿಟಲ್ ಆಫ್ ರುಪೀಸ್ 50,000 ಅಂಡ್ ಫರ್ಮ್ ಬಾರೋಡ್ 2 lakh ಲೋನ್ ಫ್ರಮ್ ಆಲ್ಫಾ ಆನ್ 1/1/2015. ಆಲ್ರೆಡಿ ಇನ್ ದ ಪ್ರೀವಿಯಸ್ ಪ್ರಾಬ್ಲಮ್ ಐ ಟೋಲ್ಡ್ ಯು ಎನಿ ಇಂಟ್ರ ಐ ಮೀನ್ ಲೋನ್ ಈಸ್ ಬಾರೋಡ್ ಫ್ರಮ್ ದಿ ಪಾರ್ಟ್ನರ್ ಅಂಡ್ ಇಂಟ್ರೆಸ್ಟ್ ಪೇಬಲ್ ಆನ್ ದಟ್ 100% ವಿಲ್ ನಾಟ್ ಬಿ ಟೇಕನ್ ಇನ್ ದ ಪ್ರಾಫಿಟ್ ಅಂಡ್ ಲಾಸ್ ಅಪ್ರೋಪ್ರಿಯೇಷನ್ ಅಕೌಂಟ್. ಅದನ್ನ ಮರ್ತವ್ರು. ಆದ್ರೆ ಇಲ್ಲಿ ಶಿಲ್ಪಾ ಏನ್ ಕೊಡ್ತಾ ಇದ್ದಾಳೆ, ಅಡಿಷನಲ್ ಕ್ಯಾಪಿಟಲ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾಳೆ. ಯಾವತ್ತು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾಳೆ? ಆನ್ 1/4/2010. ಈಗ 1/4/2014 ಇಂದ 1/10/14 ಇಂದ 31/3/2015 ವರೆಗೂ 6 months ಬರುತ್ತೆ. ದಟ್ ಈಸ್ ಅಕ್ಟೋಬರ್. ಈಗ ಓಪನಿಂಗ್ ಡೇಟ್ ಕೊಟ್ಟು ಅದನ್ನು ಇನ್ಕ್ಲೂಡ್ ಮಾಡ್ಕೋಬೇಕು. ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಅಂಡ್ ಮಾರ್ಚ್. ಸೊ ಟೋಟಲಿ ಹೌ ಮೆನಿ ಮಂತ್ಸ್ ಯುಲ್ ಗೆಟ್? 6 months ಯುಲ್ ಗೆಟ್ ಫ್ರಮ್ ದಿಸ್ ಪರ್ಟಿಕ್ಯುಲರ್ ಡೇಟ್ ಟು ದಿಸ್ ಪರ್ಟಿಕ್ಯುಲರ್ ಡೇಟ್. ಅಂಡ್ ದಿಸ್ ಇಸ್ ಕಾಲ್ಡ್ ಆಸ್ ಅ ಅಡಿಷನಲ್ ಕ್ಯಾಪಿಟಲ್. ಯು ಹಾವ್ ಟು ನೌ ಕ್ಯಾಲ್ಕುಲೇಟ್ ಸಪರೇಟ್ಲಿ. ಈಗ ರೆಗ್ಯುಲರ್ ಆಗಿ ನಾವು ಮಾಡ್ತಾ ಇದೀವಲ್ಲ, ಅದು ಏನಂತ? ಓಪನಿಂಗ್ ಕ್ಯಾಪಿಟಲ್. ಅದು ಇಲ್ಲೆಲ್ಲ ಬರ್ಕೊಂತೀವಲ್ಲ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್, ನಾರ್ಮಲ್ ಇಟ್ ಇಸ್ ಆನ್ ಓಪನಿಂಗ್ ಕ್ಯಾಪಿಟಲ್. ಸೊ ಅದನ್ನ ಓಪನಿಂಗ್ ಕ್ಯಾಪಿಟಲ್ ಅಂತ ಇಲ್ಲಿ ಮೆನ್ಷನ್ ಮಾಡಿ. ಯಾಕಂದ್ರೆ ಎರಡ್ ಸತಿ ತೋರಿಸ್ತಾ ಇದೀವಿ ಸಪರೇಟ್ ಆಗಿ. ಬಟ್ ಇಂಟ್ರೆಸ್ಟ್ ಆನ್ ಅಡಿಷನಲ್ ಕ್ಯಾಪಿಟಲ್ ಯು ಟೇಕ್ ಸಪರೇಟ್ಲಿ. ಈಗ ಇಂಟ್ರೆಸ್ಟ್ ಆನ್ ಓಪನಿಂಗ್ ಕ್ಯಾಪಿಟಲ್ ಆಸ್ ಯೂಶುವಲ್ ಯು ಕ್ಯಾಲ್ಕುಲೇಟ್ 40,000 to 6% ಏನ್ ಕೊಡಿ, 30,000 to 6%. ಬಟ್ ಶಿಲ್ಪಾ ಈಸ್ ಗಿವಿಂಗ್ ಅಡಿಷನಲ್ ಕ್ಯಾಪಿಟಲ್, ಶಿ ಇಸ್ ಬ್ರಿಂಗಿಂಗ್ ಇನ್ ಅಡಿಷನಲ್ ಕ್ಯಾಪಿಟಲ್ ಆಫ್ ಹೌ ಮಚ್? 50,000 ವೆನ್ ಶಿ ಇಸ್ ಬ್ರಿಂಗಿಂಗ್ ಆನ್ ದಿಸ್ ಪರ್ಟಿಕ್ಯುಲರ್ ಡೇ 1/10/14. ಹಾಗಾಗಿ ನೀವೇನ್ ಮಾಡ್ಬೇಕು? ಈಗ 6/12, 6 months ಬರುತ್ತಲ್ಲ, 6/12 months ಅಥವಾ ಹಾಫ್ ಇಯರ್ ಗೆ ತಗೊಳ್ಳಿ. ಅದು 6% ರೇಟ್ ಆಫ್ ಇಂಟ್ರೆಸ್ಟ್. ದಟ್ ಗಿವ್ಸ್ ಯು 1,500. ಅರ್ಥ ಆಯ್ತಲ್ಲ? ದಿಸ್ ಇಸ್ ಸ್ಪೆಷಲ್ ಥಿಂಗ್ ಇಯರ್, ಓಕೆ, ವಿಚ್ ಇಸ್ ನಾಟ್ ಬೀಂಗ್ ಫೌಂಡ್ ಇನ್ ದ ಪ್ರೀವಿಯಸ್ ಪ್ರಾಬ್ಲಮ್ಸ್. ಅಡಿಷನಲ್ ಕ್ಯಾಪಿಟಲ್ ಇದ್ರೂ ಅದನ್ನ ಸಪರೇಟ್ ಆಗಿ ಬರೀರಿ ಡೆಬಿಟ್ ಸೈಡ್. ಫಸ್ಟ್ ಬರೆಯೋದಾಗಿರೋದು ಅವಾಗ ಏನಾಗಿರುತ್ತೆ? ಓಪನಿಂಗ್ ಕ್ಯಾಪಿಟಲ್. ಇದೇನು ಮೆನ್ಷನ್ ಮಾಡಿಲ್ಲ ಅಂದ್ರೆ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ನೀವು ಬರೆದ್ರೇನು? ಇಟ್ ಇಸ್ ಆಲ್ವೇಸ್ ಅಸ್ಯೂಮ್ಡ್ ಇಟ್ ಇಸ್ ಆನ್ ಓಪನಿಂಗ್ ಕ್ಯಾಪಿಟಲ್. ಅಡಿಷನಲ್ ಕ್ಯಾಪಿಟಲ್ ಅಂತ ಕೊಟ್ಟಿದ್ರೆ ಆ ಡೇಟ್ ಆಫ್ ಇಂಟ್ರೊಡಕ್ಷನ್ ಟಿಲ್ ಟು ದ ಡೇಟ್ ಆಫ್ ಕ್ಲೋಸಿಂಗ್ ಡೇಟ್ ಯು ಹಾವ್ ಟು ಕ್ಯಾಲ್ಕುಲೇಟ್ ದ ಔಟ್ ಸ್ಟ್ಯಾಂಡಿಂಗ್ ಮಂತ್ಸ್. ದೆನ್ ಫಾರ್ ದಟ್ ಔಟ್ ಸ್ಟ್ಯಾಂಡಿಂಗ್ ಮಂತ್ಸ್ ಯು ಕ್ಯಾಲ್ಕುಲೇಟ್ ದ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್. ಹೋಪ್ ಯು ಅಂಡರ್ಸ್ಟುಡ್ ದಿಸ್. ಈಗ ಇದೇ ರೀತಿದು ಈ ಪ್ರಾಬ್ಲಮ್, ಇದನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ ನೀವು. ಆಯ್ತಾ, ಇಲ್ಲಿ ನೋಡಿ ಹೇಳ್ತಾನೆ, ರಾಮ್ ಬಾಟ್ ಅಡಿಷನಲ್ ಕ್ಯಾಪಿಟಲ್ ಆಫ್ ರುಪೀಸ್ 30,000 ಆನ್ 1/10/2012, ಅಂಡ್ ವೆನ್ ದ ಅಕೌಂಟ್ಸ್ ಆರ್ ಕ್ಲೋಸ್ 31/3/2013. ಸೊ ಇಲ್ಲೂ 6 months ಬರುತ್ತೆ. ಲೈಕ್ ದಿಸ್ ಹೌ ವಿ ಹ್ಯಾವ್ ರಿಟನ್ ಇಂಟ್ರೆಸ್ಟ್ ಆನ್ ಅಡಿಷನಲ್ ಕ್ಯಾಪಿಟಲ್ ರೈಟ್ ಹಿಯರ್ ಆಲ್ಸೋ ಆನ್ ರಾಮ್ಸ್ ಕ್ಯಾಪಿಟಲ್ 30,000 ಇಂಟು ರೇಟ್ ಇಸ್ 10% ಇಂಟು ಹಾಫ್ ಇಯರ್ ಅಥವಾ 6/12.
ಆಲ್ ರೈಟ್. ನಮಗಿದೆಲ್ಲ ಸಿಂಪಲ್ ಇದೆ, ಇದರಲ್ಲಿ ಇದನ್ನು ನೋಡಿಕೊಂಡು ಕಂಪ್ಲೀಟ್ ಮಾಡ್ಕೊಳ್ಳಿ ಆಯ್ತಲ್ಲ. ಸೊ ಬೈ ದಿಸ್ ವಿ ವಿಲ್ ಬಿ ಕಂಪ್ಲೀಟಿಂಗ್ ಒನ್ ಪರ್ಟಿಕ್ಯುಲರ್ ಕಾನ್ಸೆಪ್ಟ್. ಸೊ ವಿಚ್ ಈಸ್ ದಟ್ ಪರ್ಟಿಕ್ಯುಲರ್ ಕಾನ್ಸೆಪ್ಟ್ ದಟ್ ಯು ಹ್ಯಾವ್ ಕಂಪ್ಲೀಟೆಡ್ ಇಸ್ ಪ್ರಿಪರೇಷನ್ ಆಫ್ ಪ್ರಾಫಿಟ್ ಅಂಡ್ ಲಾಸ್ ಅಪ್ರೋಪ್ರಿಯೇಷನ್ ಅಕೌಂಟ್ ವೆನ್ ದ ಓಪನಿಂಗ್ ಕ್ಯಾಪಿಟಲ್ಸ್ ಆರ್ ಗಿವನ್. ದಿಸ್ ಹ್ಯಾವ್ ಗಿವನ್ ದ ಬಿಗಿನಿಂಗ್, ಯು ಕ್ಯಾನ್ ಸಿ. ಸೊ ಇನ್ ಅವರ್ ನೆಕ್ಸ್ಟ್ ವಿಡಿಯೋ ವಿ ಶಲ್ ಸಿ ಹೌ ಟು ಪ್ರಿಪೇರ್ ಎ ಪ್ರಾಫಿಟ್ ಅಂಡ್ ಲಾಸ್ ಅಪ್ರೋಪ್ರಿಯೇಷನ್ ಅಕೌಂಟ್ ಇನ್ ಕೇಸ್ ಆಫ್ ಗ್ಯಾರಂಟೀಡ್ ಪ್ರಾಫಿಟ್ಸ್ ಇಸ್ ಗಿವನ್. ಓಕೆ, ವೆನ್ ದಿಸ್ ಗ್ಯಾರಂಟೀಡ್ ಪ್ರಾಫಿಟ್ಸ್ ಇಸ್ ಗಿವನ್, ಹೌ ಯು ನೀಡ್ ಟು ಪ್ರಿಪೇರ್ ಎ ಪ್ರಾಫಿಟ್ ಅಂಡ್ ಲಾಸ್ ಅಪ್ರೋಪ್ರಿಯೇಷನ್ ಅಕೌಂಟ್, ದಟ್ ವಿ ಶಲ್ ಸಿ ಇನ್ ಅವರ್ ನೆಕ್ಸ್ಟ್ ವಿಡಿಯೋ.